ಮಗು, ನನ್ನ ಪ್ರೀತಿಯ ಮಗು, ಬದುಕಿನಲ್ಲಿ ನಿನಗೆ ಸುಖ ಸಂತೋಷವನ್ನು ಕೊಟ್ಟಾಗ ಮೈಮರೆಯಬೇಡ ಕಂದ. ನಿನಗೆ ತಿಳಿದಿದೆಯೇ ಮಗು, ನಿನಗೆ ಸುಖವನ್ನು ನಾನು ಕೊಡುವುದು ನೀನು ಚೆನ್ನಾಗಿ ಇರಲಿ, ಎಲ್ಲವನ್ನು ಸಾಧಿಸಲಿ, ಜೀವನದ ಒಂದು ಅತಿ ಎತ್ತರವಾದ ಉತ್ತುಂಗಕ್ಕೆ ನೀನು ಬೆಳೆಯಬೇಕು, ನಿನ್ನ ಗುರಿಯನ್ನು ಸಾಧಿಸಬೇಕು. ನೀನು, ನಿನ್ನ ಕುಟುಂಬ, ನಿನ್ನ ಮಕ್ಕಳು, ನಿನ್ನ ಸಂಸಾರವನ್ನು ಒಂದು ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳಬೇಕು. ಅದರ ಜೊತೆಗೆ ನಿನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡಬೇಕು ಅಂತ ನಿನ್ನನ್ನು ನಾನು ಎತ್ತರ ಬೆಳೆಯುವಂತೆ ಮಾಡುತ್ತೇನೆ. ಅದನ್ನು ಬಿಟ್ಟು ಮಗು, ನೀನು ಜಂಬ, ಅಹಂಕಾರ, ದುರಂಕಾರದಿಂದ ಇದ್ದರೆ ಆಗ ತುಂಬ ಕಷ್ಟವಾಗುತ್ತದೆ ಅಲ್ಲವೇ ಕಂದ. ನಿನ್ನನ್ನು ಬೆಳೆಸುವುದು ನಾನು, 4 ಜನಕ್ಕೆ ನೀನು ಸಹಾಯ ಮಾಡಲಿ, ಎಲ್ಲರನ್ನು ಖುಷಿಯಾಗಿ ನೀನು ನೋಡಿಕೊಳ್ಳಲಿ ಅಂತ ಆ ಯೋಗ್ಯತೆ, ಅರ್ಹತೆಯನ್ನು ನಾನು ನಿನಗೆ ಕೊಟ್ಟಿರುತ್ತೇನೆ ಕಂದ. ಆದರೆ ಅದನ್ನು ಬಿಟ್ಟು ನಾನೇ ದೇವರು, ನನ್ನ ಹತ್ತಿರ ಎಲ್ಲ ಇದೆ, ಹಾಗೆ ಹೀಗೆ ಅಂತ ನಿನ್ನನ್ನೇ ನೀನು ಒಂದು ದೊಡ್ಡದಾಗಿ ಭ್ರಮಿಸುತ್ತೀಯ. ಇದರಿಂದ ಏನೂ ಸುಖವಿಲ್ಲ ಕಂದ. ನನಗೂ ನೋವಾಗುತ್ತದೆ. ನನ್ನ ಮಗು ಅಹಂಕಾರದಿಂದ ಈ ರೀತಿಯ ದಾರಿಯನ್ನು ಹಿಡಿಯುತ್ತಿದ್ದಾನೆ ಅಂತ. ನೀನು ಇಷ್ಟು ಅಹಂಕಾರದಿಂದ ಇದ್ದರೆ ಅದೆಲ್ಲ ನಿನ್ನ ಪಾಪಕರ್ಮದ ಫಲದಲ್ಲಿ ಸೇರಿಕೊಂಡು ಮುಂದೊಂದು ದಿನ ಹೀಗೆ ಇರುವ ಸುಖ, ಸಂತೋಷ, ಆಸ್ತಿ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನೂ ದಿನಗಳು ಕಳೆದಂತೆ ಒಂದೊಂದಾಗಿ ಕಳೆದುಕೊಳ್ಳುತ್ತೀಯ ಮಗು. ಆ ರೀತಿಯ ತಪ್ಪನ್ನು ಮಾಡಬಾರದು. ನೀನು ಯಾವಾಗಲೂ ಸುಖವಾಗಿರಬೇಕು. ನಿನಗೆ ನಾನು ಸುಖವನ್ನು, ನೆಮ್ಮದಿಯನ್ನು, ಐಶ್ವರ್ಯವನ್ನು ಕೊಟ್ಟಾಗ 4 ಜನಕ್ಕೆ ನೀನು ಸಹಾಯ ಮಾಡಿದರೆ ನಿನ್ನ ಕಷ್ಟ ಕಾಲದಲ್ಲಿ, ನಿನ್ನ ಪಾಪಕರ್ಮಗಳು ನರ್ತನ ಮಾಡುವ ಸಂದರ್ಭದಲ್ಲಿ ಆಗ ನೀನು ಮಾಡಿರುವೆಯಲ್ಲ ಪುಣ್ಯ, ಅದು ನಿನ್ನನ್ನು ಬಂದು ಕೈ ಹಿಡಿಯುತ್ತದೆ ಮಗು. ನನ್ನಾಣೆ, ಇದು ಸತ್ಯ, ಜನ್ಮ ಜನ್ಮಾಂತರಗಳ ಸತ್ಯ. ಪ್ರತಿ ಬಾರಿಯೂ ಇದೇ ನಡೆಯುವುದು. ಬೇಕಾದರೆ ನೀನು ಗಮನಿಸು, ನಿನ್ನ ಸುತ್ತಮುತ್ತಲಿನ ಇರುವವರು ಯಾರಾದರೂ ತೀರಾ ಬಡವರು ಇದ್ದರೆ ಅವರ ಚರಿತ್ರೆಯನ್ನು ಕೇಳು. ಇಂದೊಂದು ದಿನ ಅವರು ತುಂಬ ಶ್ರೀಮಂತರಾಗಿದ್ದರು. ಆದರೆ ಈ ರೀತಿಯ ದುರಂಕಾರಗಳು, ಅಹಂಕಾರಗಳಿಂದ ವರ್ತನೆ ಮಾಡಿದಿಂದ ಅವರು ಇಂದು ಬಡವರಾಗಿದ್ದಾರೆ. ಅದೇ ರೀತಿ ಯಾರಾದರೂ ಶ್ರೀಮಂತರು ಇದ್ದರೆ ಅವರ ಚರಿತ್ರೆಯನ್ನು ಕೇಳು. ಅವರು ಕೂಡ ಹಿಂದೆ ಒಂದು ದಿನ ತೀರಾ ಬಡವರಾಗಿದ್ದರು, ಇಂದು ಶ್ರೀಮಂತರಾಗಿದ್ದಾರೆ. ಅರ್ಥವಾಯಿತೆ? ನಾವು ಮಾಡುವ ಪುಣ್ಯಗಳು ಆ ಸಮಯದಲ್ಲಿ ನಮ್ಮ ಕೈ ಹಿಡಿಯುತ್ತದೆ ಮಗು. ಅದಕ್ಕಾಗಿ ನೀನು ಎಷ್ಟು ನಿನ್ನ ಕೈಯಲ್ಲಿ ಸಾಧ್ಯವೋ, ನಿನ್ನ ಮಿತಿಯಲ್ಲಿ ಎಷ್ಟಿರುತ್ತಿದೆಯೋ ಅಷ್ಟು ಪುಣ್ಯದ ಕೆಲಸವನ್ನು ಮಾಡು. ನೀನು ಶ್ರೇಷ್ಠ, ಪರಮಶ್ರೇಷ್ಠ, ಅತಿ ಉತ್ತಮ ಆಗುತ್ತೀಯ. ನಿನಗೆ ಶುಭವಾಗಲಿ. ಸಮಸ್ತ ಸಾಯಿ ಭಕ್ತರಿಗೆ ನನ್ನ ಪ್ರೀತಿಯ ಧನ್ಯವಾದಗಳು. ಓಂ ಸಾಯಿರಾಮ್, ಜೈ ಸಾಯಿರಾಮ್. ಸರ್ವೇ ಜನೋ ಸುಖಿನೋ ಭವಂತಿ.